ಇದೇ ಫಸ್ಟ್ ಶೋ ನೋಡಿದ್ರ ಹೆಂಗ್ ಅನಿಸ್ತಾ ಇದೆ ನಿಮ್ಗೆ? ಹೆಂಗ್ ಅನಿಸ್ತಾ ಇದೆ? ಚೆನ್ನಾಗಿ ಅನಿಸ್ತೀವಿ. ನೀವು ಹೇಳ್ಬೇಕಲ್ಲ, ನಾವು ನಮ್ ಕೆಲಸ ಮುಗಿಸಿದೀವಿ, ಸಿನಿಮಾ ಜನರಿಗೆ ತಲುಪಿಸ್ತಾ ಇದ್ವಿ, ಇನ್ ಜನ ಹೇಳ್ಬೇಕಾಗಿರೋದು. ನಾವು ಹೇಳಿದ್ರೆ ಎಲ್ಲೂ ಅತಿಶಯೋಕ್ತಿ ಆಗುತ್ತೆ. ಸೊ ಥಿಯೇಟರ್ ಅಲ್ಲಿ ತುಂಬಾ ಚೆನ್ನಾಗಿತ್ತು ರೆಸ್ಪಾನ್ಸ್. ಎಲ್ಲರೂ ಎಂಜಾಯ್ ಮಾಡ್ತಾರೆ ಸಿನಿಮಾ, ಕಾಮಿಡಿ ಎಂಜಾಯ್ ಮಾಡ್ತಾ ಇದ್ರು, ಇಮೋಷನ್ಸ್ ಎಂಜಾಯ್ ಮಾಡ್ತಾ ಇದ್ರು, ಸಾಂಗ್ಸ್ ಎಲ್ಲ ಎಂಜಾಯ್ ಮಾಡ್ತಾ ಇದ್ರು. ಕಾಮಿಡಿ ಎಲ್ಲ ಪಂಚಾಕ್ಸಿಂದ ಅನಿಸಿತ್ತು. ನಾವಿಬ್ರು ಹಿಂದೆ ಕುತ್ಕೊಂಡು ಎಲ್ಲರೂ ರಿಯಾಕ್ಷನ್ ನೋಡ್ತಾ ಇದ್ವಿ. ಸೊ ಜನರಿಗೆ ಇಷ್ಟ ಆದ್ರೆ ಅದಕ್ಕೆ ನೋಡ್ದೇನಿಲ್ಲ, ನಾವೇನು ಹೇಳಲ್ಲ. ಸೊ ಜನರು ಬಿಟ್ಟಿದೀವಿ. ನಿಮ್ಮ ಕಥೆನೇ ತೆರೆ ಮೇಲೆ ಬಂದಾಗಿತ್ತು, ಸೊ ನನ್ನ ಕಥೆ ಅಲ್ಲ ಇದು, ಹೊನ್ನವಳಿ ಕೃಷ್ಣ ಅವ್ರ ಕತೆ. ಆಕ್ಚುಲಿ ಹೊನ್ನವಳಿ ಕೃಷ್ಣ ಅವರ 1008 ಸಿನಿಮಾದಲ್ಲಿ ಅವ್ರು ಹೀರೋ ಆಗಿದ್ದಾರೆ. ಸೊ ಅವ್ರಿಗೆ ಅವ್ರ ಸುತ್ತ ಹೋಗುವಂತದ್ದು ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಸೊ ಈ ಒಂದು ತೆರೆ ಮೇಲೆ ಒಂದಿಷ್ಟು ಪ್ರತಿಭೆಗಳು ಅನಾವರಣ ಆಗಿದೆ, ನಿಮಗೆ ಆಡಿಯನ್ಸ್ ಆಗಿ ಕೂತು ನೋಡಿದಾಗ ಯಾರ ಪಾತ್ರ ನಿಮ್ದು ಇಷ್ಟ ಆಯ್ತು? ನನಗೆ ಪ್ರಮೋದ್ ಕ್ಯಾರೆಕ್ಟ್ರು, ಆಮೇಲೆ ರಚನಾ ಅವ್ರ ಕ್ಯಾರೆಕ್ಟ್ರು, ಆಮೇಲೆ ಸಲ್ಮಾನ್ ಉಸ್ಮಾನ್ ಕ್ಯಾರೆಕ್ಟ್ರು, ಎಲ್ಲ ಕ್ಯಾರೆಕ್ಟ್ರುಗಳು ತುಂಬ ಅವ್ರವ್ರ ಕ್ಯಾರೆಕ್ಟರ್ನ ಜೊತೆ ಮಾಡಿದ್ರು. ಇನ್ಫ್ಯಾಕ್ಟ್ ಖುಷಿ ಅಂತ ಕ್ಯಾರೆಕ್ಟರ್ ಮಾಡಿದ್ರು, ತಪಸ್ವಿನಿ ಅವ್ರು ಆಗ್ಬೋದು, ಎಲ್ಲರೂ ಸೊ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಈಗ ಸಿನಿಮಾ ಇವತ್ತು ಫಸ್ಟೇ ಫಸ್ಟ್ ಶೋ ಆಗಿದೆ, ಇಲ್ಲಿ ಬಂದಿದ್ರೆ ಇನ್ನೆಲ್ಲೆಲ್ಲಿ ಹೋಗ್ತೀರಾ? ಸೊ ಸದ್ಯಕ್ಕೆ 2 ಬೆಂಗಳೂರು, ಅದಾದ್ಮೇಲೆ ಮೈಸೂರು ಭಾಗಕ್ಕೆ ಹೋಗ್ತೀವಿ. ಅಲ್ಲೂ ತುಂಬ ಅದ್ಭುತ ಅಂತ ರೆಸ್ಪಾನ್ಸ್ ಇದೆ. ಸೊ ಹಾಗೆ ಮುಂದುವರಿಸಿ ಎಲ್ಲೆಲ್ಲ ಜನ ಇಷ್ಟಪಡ್ತಾ ಹೋಗ್ತಾರೆ ಅಲ್ಲೆಲ್ಲ ಹೋಗಿ ಜನರನ್ನು ಭೇಟಿ ಆಗಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ಪ್ರಮೋದ್ ಅವರು ಇಲ್ಲಿ ತನಕ ಖಡಕ್ ಪೊಲೀಸ್ ಆಫೀಸರ್ ಆಗಿ ಕಾಣ್ತಾ ಇದ್ರು, ಬಟ್ ಇದರಲ್ಲಿ ತುಂಬಾ ಕಾಮಿಡಿ ಆಗಿ ಅನಿಸ್ತಾ ಇದೆ. ತುಂಬಾ ನಗಿಸ್ತಾನೆ, ತುಂಬಾ ನಿಜವಾಗಿ ಬಂದಿದ್ದೆ ಪ್ರಮೋದ್ ಕ್ಯಾರೆಕ್ಟರ್ ಕಾಮಿಡಿ ಬನ್ನಿ ಸದ್ರ ಬನ್ನಿ ಮೇಲೆ. ಸರ್ ಒಂದು ನಿರ್ಮಾಪಕರು ಫೋರ್ಸ್ ಮಾಡಿ ಹಾಕ್ಸಿದ್ರು ಪ್ರಮೋದನ್ನ ಈ ಫಿಲ್ಮ್ಗೆ. ಸೊ ಅವ್ರಿಗೆ ಕೇಳ್ಬೇಕು ನೀವು ಸಿನಿಮಾ ಹೇಗೆ ಅನಿಸ್ತು? ಈಗ ವರ್ತ್ ಇಲ್ವಾ ಪ್ರಮೋದ್ ಶೆಟ್ಟರ್ ಫೋರ್ಸ್? 100% ಸೊ ನಿರ್ಮಾಪಕರು ಹೇಳ್ಬೇಕು ಈಗ ಅವ್ರಿಗೆ ಹೆಂಗ ಅನಿಸ್ತು ಈ ತರ ಸಿನಿಮಾ ಮಾಡಿ. ಸೊ ಪ್ರೊಡ್ಯೂಸರ್ ಆಗಿ ನಾನೇನು ಕಷ್ಟಪಟ್ಟಿಲ್ಲ, ಡೈರೆಕ್ಟರ್ ಕಷ್ಟಪಟ್ಟಿದ್ವಿ. ಸೊ ಹುಡುಕಾಟಕ್ಕೆ ಸೊ ಅದು ಆಬ್ವಿಯಸ್ಲಿ ಅದೆಲ್ಲ ನೀವು ಸಿನಿಮಾ ನೋಡ್ತೀರಾ. ಇದು ಜನರಲ್ ಆಗಿ ಎಲ್ಲರೂ ಮಾಡುವಂಥದ್ದು, ಎಲ್ಲ ಸಿನಿಮಾ ಮಾಡಕ್ಕೆ ಹೊರಡೋರು ಕೂಡ ಆ ಥರದ ಎಕ್ಸ್ಪೀರಿಯನ್ಸ್ ಮಾಡ್ತಾ ಹೋಗ್ತಾರೆ. ಸೊ ಅದನ್ನು ತೆರೆ ಮೇಲೆ ತರುವಂಥದ್ದು ಪ್ರಯತ್ನ ಮಾಡಿದ್ದೀವಿ. ಸೊ ಎಂಜಾಯ್ ಮಾಡ್ತಾರೆ ಜನರು, ನೋಡ್ಬೇಕು ಇನ್ನೇನೇನು ರೆಸ್ಪಾನ್ಸ್ ಬರುತ್ತೆ. ಈ ಕಥೆಯ ಹೋರಾಟದಲ್ಲಿ ಹೀರೋಯಿನ್ ಲಿಂಕ್ ಕೂಡ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಚೆನ್ನಾಗಿ ಮಾಡಿದ್ದಾರೆ ಹೊಸಬ್ರು ಅಂತ ಅನ್ಸಲ್ಲ. ಸೊ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ತಗೊಂಡು ಅಷ್ಟೇ ಜಸ್ಟಿಫಿಕೇಶನ್ ಕೊಟ್ಟಿದ್ದಾರೆ. ಸೊ ಅದು ಕೂಡ ಸಿನಿಮಾಗೆ ಒಂದು ಶಕ್ತಿ. ಸಾಕಷ್ಟು ಸಿನಿಮಾ ಮಾಡಿದ್ದೀರಾ ಸಿನಿಮಾ ಮೇಕಿಂಗ್ ವೈಸ್ ಕೂಡ ನಾವು ಯೋಚನೆ ಮಾಡಿದ್ದು ಇದು ಸಿನಿಮಾ. ಈಗ ನಾನು ಕತೆ ರಿವೀಲ್ ಮಾಡೋದು ಬೇಡ, ಇದು ಹೇಗೆ ಕಾಣಬೇಕು ಅನ್ನೋದ್ರವರೆಗೂ ಡಿಸೈಡ್ ಮಾಡಿದ್ವಿ, ಇದು ಹೇಗೆ ಕಾಣಬೇಕು ಈ ಸಿನಿಮಾ ಅನ್ನೋದು. ಬಿಕಾಸ್ ಅದಕ್ಕೆ ಎಂಡಲ್ಲಿ ಒಂದು ಕನೆಕ್ಷನ್ ಕೂಡ ಇದೆ ಸಿನಿಮಾಲ್ಲಿ. ಸೊ ಹಾಗಾಗಿ ನಾನು ಬರೀ ಆಕ್ಟರ್ ಆಗಿದ್ದಿದ್ದಿಲ್ಲ ಅಷ್ಟೇ, ಕರಣ್ ನಾನಿ ಮತ್ತೆ ಅವರಿಬ್ಬರದ್ದು ಕೆಲಸ ಒಂದು ಹೊಸ ರೀತಿ ಎಕ್ಸ್ಪೀರಿಯನ್ಸ್ ನನಗೆ ಅವ್ರ ಜೊತೆ ವರ್ಕ್ ಮಾಡುವಂಥದ್ದು, ಈ ಥರದ ಕಥೆಯಲ್ಲಿ ಈ ಥರದ ಪಾತ್ರ ಮಾಡೋದು. ಥ್ಯಾಂಕ್ ಯು ಸೊ ಮಚ್. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನಷ್ಟು ಅಪ್ಡೇಟ್ಸ್ಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.